ಬಾರ ಹೋಗೋಣ. ನಿಮಗೆ ಸೌಂಡ್ ಕೇಳ್ಸಕತ್ತೈತಿಲ್ಲ ಗೊತ್ತಿಲ್ಲ. 5 ಗಂಟೆ 4-5 ಗಂಟೆ ಆಗೈತಿ. ನಮ್ಮ ಮನೆ ಕಡೆ ಹಳ್ಳ ಬಂದ್ಬಿಟ್ಟತ್ರಿ ತುಂಬ. ನಮ್ಮ ಮನೆ ಕಡೆ ಅದು ಬರಬಾರ್ದ್ರಿಪ್ಪ, ಆ ಕಡೆನ ಹೋಗ್ಬೇಕು. ಇಲ್ಲೇ ಬಂತ್ರಿ ಹಳ್ಳ, ವಂಡಿ ಹತ್ತೈತ್ರಿ ಇದು. ಇಲ್ಲಿ ನಮ್ಮ ಮನೆ ಕಡೆ ಪೂರ್ತಿ ಬಂದತ್ರಿ ನೀರು. ಇನ್ನೊಂದು ಸ್ವಲ್ಪ ಬೆಳಕಾದ್ಮ್ಯಾಗ ಬಂದು ತೋರಿಸ್ತಾನಂತ್ರಿ ಫ್ರೆಂಡ್ಸ್. ಅಲ್ಲಿ ನೋಡ್ರಿ, ಇದು ಯಾ ನಮನಿ ಬರತ್ ಮಳಿ ನೀರು. ಫ್ರೆಂಡ್ಸ್, ಶಗಣಿ ಬಳಿತೇನಂತ, ಬರ್ರಿ ಹೆಂಗೆ ಬಳಿತೇನಂತ. ಇದ್ರಾಗೆಲ್ಲ ಇಂಥವೆಲ್ಲ ಹಾಕಬಾರ್ದು. ಕೆಬ್ಬನದ್ದು ಮಾಡ್ಬೇಡ. ಸೋಮವಾರ ರೊಜ್ಜಿಗೆ ಕಾಲ ಹಿಡ್ಕೊಂಡ್ಬಿಡು. ಅಕ್ಕಿಗೆ ಕೊಟ್ಟು ಅವ್ರಿಗೆ ಕೊಟ್ಟು ಬಿಡುವಂತೆ ಡಬ್ರಿಗಳ ಐತೆ ಅಲ್ಲೇ ಟ್ಯಾಕರ್ ಮ್ಯಾಗ ಐತೆ ಒಂದು ಡಬ್ರಿ. Hi friends, welcome back to my channel. This is Vishwa from Dharwad village life vlogs. Friends, ನಿಮಗೆ thumbnail ಟೈಟಲ್ ನೋಡಿ ಅರ್ಥ ಆಗಿರ್ಬೋದಾ ನಮ್ಮ ಮನೆ ಕಡೆಸಿ ಎಷ್ಟು ನೀರು ಬಂದತ್ತಂತ ಹೇಳಿ. ನಾನು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡೇನಿ. ಇವತ್ತು ಬೆಳಗ್ಗೆ 4:30 ಆಗಿತ್ತು. ಆವಾಗ ಎದ್ದ ಹಳ್ಳ ಬಂದಿದ್ದನ್ನು ತೋರಿಸಿದೆ ನಿಮಗೆ. ಈಗ ಹೊಳ್ಳಿ ಸಗಣಿ ಬೆಳೆದ ಚಾಕಿ ಕುಡ್ದು ಪೂರ್ತಿ ಹಳ್ಳ ಕ್ಲಿಯರ್ ಕಟ್ಟಾಗಿ ತೋರ್ಸಕತ್ತ ಅಂತ ಬಂದನಿ ನೋಡಿ. ಇದು ಆ್ಯಕ್ಚುಲಿ ಹಳ್ಳ ಅಲ್ರಿ, ಇದು ಸರು ಅಂತಾರೆ. ಇದಕ್ಕೆ ಸರ್ವಣ್ಣ ಇಷ್ಟು ಮೇಲೆ ಹಳ್ಳಿ ಎಷ್ಟು ಬಂದಿರಬಾರ್ದು ಅಂದರೆ ಸರ್ವ ಮೀನ್ಸ್ ಹಳ್ಳದಾಗಿ ಹೆಚ್ಚಿಗೆ ಆಗಿದ್ದು ನೀರು ಈ ಕಡೆ ಬರ್ತೈತೆ ರೀ. ಇಲ್ಲಿ ಮ್ಯಾಗ ಹತ್ತೈತೆ ನೋಡ್ರಿ, ಇದು ಪೂರ್ತಿ ಮ್ಯಾಗ ಹತ್ತೈತಿ. ಇಲ್ಲೆಲ್ಲ ಅಲ್ಲಿ ತೋರಿಸ್ತಂಬರ್ರಿ ಎಷ್ಟು ನೀರು ಐತೆ ಅಂತ ಹೇಳಿ. ನಾ ಈಗ 2019 ಒಳಗೆ ಬಂದಿತ್ತು ಈ ರೀತಿ. 20, 21, 22 ಮತ್ತು ಈಗ 4 ವರ್ಷ ಆಯ್ತು ನೋಡ್ರಿ. ಈಗ ಬಂದೈತಿ ಮ್ಯಾಗ ಹತ್ತೈತಿ ರೀ ಒಟ್ಟು ಹಳ್ಳ. ಫ್ರೆಂಡ್ಸ್, ನಿಮಗೆ ಕಾಣಿಸ್ತಾ ಇರ್ಬೋದು, ನಾನು ನಿನ್ನಿಲ್ಲೇನ ಆಕಳ ಮಿಸಾಕಂತಂತೇಳಿ ಬಂದಿದ್ನಲ್ಲ, ಸೇಮ್ ಜಾಗನ ಇದೆ. ಎಷ್ಟು ನೀರು ಬಂತಂತ ಹೇಳಿ ನಮ್ಮ ಬೇಕು ಹೆಂಗೆ ಈ ಕಡೆ ಬಾ ಅಂತ ಬೈತಾಳ್ರಿ. ಅಲ್ಲಿ ನೋಡ್ರಿ, ಇಲ್ದ ಎಷ್ಟು ಹೊಂಟದ ನೀರು. ಹಂಗೆ ಪೂರ್ತಿ ಇದು ತೆಗ್ಗಿದ್ದಂಥ ಪ್ರದೇಶ ಹೋಗಿ ಈ ರೀತಿ ಆಗೈತಿ. ಈಗ ನಾ ಆಕಳ ಬಿಡ್ತಿದ್ದೆ ಇಲ್ಲೆಲ್ಲ ನೀವು ನೋಡಿರಿ. ಇಲ್ಲಿ ನೋಡ್ರಿ ಪಾಪ ಎಷ್ಟು ಹತ್ತಿ ಹೊಲ್ಗಳಿದ್ದು ಇಲ್ಲ ಎಲ್ಲ ಸರ್ ನಾಶ ಆಗೈತಿ ನೀರು ಹೊಕ್ಕ. ನೋಡ್ರಿ ಇಲ್ಲಿ ಹತ್ತದಲ್ಲ, ಈ ವಂಡಿ ಹತ್ತಿ ಇಲ್ಲಿ ಬಂತ್ರಿ ಮತ್ತೆ ನೀರು ಇಷ್ಟುಕೊಂಡು. ಅಲ್ಲಿ ತೋರಿಸ್ತಂಬರಿ ಮತ್ತು ಮುಂದೆ ನಿಮ್ಗೆ ಎಷ್ಟೈತೆ ಅಂತ ತೋರಿಸ್ತಾನಂತ. ಇದೇ ಹುಂಚೆ ಹೆಂಗಿರ್ತ ಕೆಳಗೆ ನಾವು ಹುಂಚೆ ತಿಂದಿದ್ದು ಲಾಗ್ ಹಾಕಿದ್ದೆ. ಬಟ್ ಈಗ ನೋಡ್ರಿ ಇಲ್ಲಿ ಸ್ವಲ್ಪ ದಂಡಿಗೆ ಬಡಾಕತ್ತೈತೆ ನೀರು. ಹಂಗೆ ನೋಡ್ರಿ ಇಲ್ಲಿ ಹುಂಚೆ ಗಿಡ ನಿಂತೈತೆ ನೀರ್ನಾಗ.
ಎಷ್ಟು ಬಂತಂತ ಹೇಳಿ. ದೂರ ಬರ್ರ ಈ ಕಡೆ. ಯಾವ ಮನೆಗೆ ಹೋಗ್ಬರ್ರಿ ನೀವು ಮತ್ತೇನೋ ಅಂತಾರಲ್ಲ. ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ನೀರು ಬಂದ. ಕಾಲಿಗಿಲ್ಲಿ ಜರದ್ರ ಮುಗ್ದವ ತಾಮತ್ತೆ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಎಷ್ಟು ನೀರು ಬಂತ ಕಾಣತ್ತನ್ರಿ ನೀರು. ಇದಿಷ್ಟು ನೀರ ನೋಡ್ರಿ. ಎಷ್ಟು ಫಲವತ್ತತೆ ಆದ ಮಣ್ಣನ್ನು ಇದು ಕೊಚ್ಕೊಂಡು ಹೊಂಟದಪ್ಪ ಅಂತಂದ್ರೆ ಈಗ ಸಿಟ್ಟು ಬರತ್ತ ನನಗೆ. ರೈತನ ಬಾಳೆ ಎಲ್ಲ ಸೆಗಣಿ ತಿನ್ನಿಸಿ ಹೊಂಟತ್ ನೋಡ್ರಿ. ನೋಡ್ರಲ್ಲ ಸುರ್ರ ಅಂತದ ಹಂಗೆ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಮತ್ತೊಂದು ಸ್ವಲ್ಪ ಮುಂದ್ಕತ ಬಂದೆ, ಬಿದ್ದಿಗಿದ್ರೆ ಮುಗ್ದ ಹೋತ್ ನೋಡ್ರಿ. ಎಷ್ಟು ಬಂದೈತೆ ನೀರು ಹಂಗೆ. ಅದ್ರ ಸೌಂಡ್ ಕೇಳಿಸ್ಕೊರಿ, ಸೌಂಡ್ ಹಂಗೆ ಸುರ್ರ ಅಂತತಿ. ಫ್ರೆಂಡ್ಸ್ ಇಲ್ಲಿ ನೋಡ್ರಿ ಇಲ್ಲಿ ಎಷ್ಟು ನೀರು ಹೋಗತ್ತೆ ಒಳಗೆ ಹೋಗತ್ತೆ ಪಾಪ ಮನೆ ಒಳಗೆ. ಬಾರ ಹೋಗೋಣ. ಫ್ರೆಂಡ್ಸ್ ಈಗ ಒಂದು 3 ತಾಸಿನ ಹಿಂದೆ ಈ ರೋಡ್ ಸದ್ಯಕ್ಕೆ ಮುಚ್ಚಿತ್ತಂತೆ. ಈಗ ಒಂದು ಸ್ವಲ್ಪ ಕಡಿಮೆ ಆಗೈತಿ. ಹಳ್ಳ ಅಂದ್ರೆ ಹಳ್ಳದ ನೀರು ನೋಡ್ರಿ ಇಲ್ದು. ಸುಮ್ಮಿರ್ಲಿ ಫ್ರೆಂಡ್ಸ್ ನೋಡ್ಕೊಂಬಂದ್ರಲ್ಲ ನಮ್ಮೂರ ಹಳ್ಳನ. ಒಂದಿಷ್ಟು ಕಡೆ ಪ್ಲೇಸ್ ಕಡೆ ಹೋಗಿ ತೋರಿಸ್ಕೊಂಬಂದೆ. ಅಲ್ಲಿ ಬಾಳಪ್ಪರ ಸಡ್ಡಿ ಹೋಗೋದು ದಾರಾಗೋದು ಹಳ್ಳ ಭಾಳ ಬಂದಿತ್ತು. ಸೊ ಈ ರೀತಿ ಮಾತ್ರ ಹಳ್ಳ ಈಗ ಒಂದು 2019 ಒಳಗೆ ಮಾರ್ಚ್ ಆಗಸ್ಟ್ 8ಕ್ಕೆ ಬಂದಿತ್ತು. ಈ ರೀತಿ ಅಂದ್ರೆ ಪೂರ್ತಿ ಊರೊಳಗನ ಬಂದಿತ್ತು. ಈ ಸಲ ಒಂದು ಸ್ವಲ್ಪ ಊರಿನ ಮೆಡ್ಜಿಗೆ ಬಂದು ಹೋಗೈತಿ ಹೊಳ್ಳೆ. ಸೊ ಮತ್ತೀಗ ಕಡಿಮೆ ಆಗೈತಿ. ನಿಮ್ಗೆ ಕಾಣಿಸ್ತಿರ್ಬೋದು ತೋರಿಸ್ತಾನಂತ. ಇಲ್ಲಿ ಹಣ್ಣಿನ ಕಾಣುತ್ತೆ ನೋಡ್ರಿ ಇಲ್ಲಿ. ಹಾಂ ರೀ ಇಲ್ಲಿ ಕಾಣಿಸ್ತಿರ್ಬೋದು. ಸೊ ಮತ್ತೆ ಹೊಳ್ಳಿ ಏನೇನು ಮಾಡ್ತಾನೆ ಇವತ್ತು ದಿನ ಹೆಂಗೈತೆ ಅಂತೇಳಿ ತೋರಿಸ್ಕೊಂಡು ಹೊಕ್ಕಣಂತ ಬರ್ರಿ. ತೋರ್ಸಮ್ಮ ಅಲ್ಲಿ ಪೂರ್ತಿ ಅಮ್ಮ. ಗೊಂಡೆ ಕಟ್ತೀಯಮ್ಮ ಇದಕ್ಕೆ? ಭಾರಿ ಆಯ್ತು ಬಿಡ. ಗೊಂಡೆ ಕಟ್ಟಿ ನಮಗ ಅಮ್ಮ ಇದೆ ನನಗ ನಿನಗ ಏನಾದರೂ ಸಾಲದಲ್ಲ ಬಣ್ಣ. ಬಿಗಿತದ ಏನಾರು ಬಿಗಿ ಆತಮ್ಮ ಅಷ್ಟು. ಇನ್ನೊಂದು ಅದಾವ ಇಷ್ಟು ಕುಸ್ತಿ ಹಿಡ್ದ ಆಕೆ. ಫ್ರೆಂಡ್ಸ್ ಇವತ್ತು ಕೂಡ ಆಕಳ ಮೇಯ್ಸಾಕತ್ತಾನೆ. ನಿನ್ನೆ ಅಲ್ಲಿ ಹೋಗಿದ್ದೆ. ಅಲ್ಲಿ ಇದೈತಲ್ರಿ ಏನದು ಇವತ್ತೇನು ನೀರು ಬಂದತ್ತಲ್ಲ ಅಲ್ಲಿ ಹೋಗಿದ್ದೆ. ಇವತ್ತು ಇಲ್ಲಿ ಮೇಯ್ಸಾಕತ್ತಾನೆ. ಅಪ್ಪಾಜಿದು ಕೆಲ್ಸಕ್ಕೆ ಹೋಗ್ಯಾರ. ಸೊ ನಾನು ಮನ್ಯಾಗ ಖಾಲಿ ಕುಂತು ಏನು ಮಾಡೋದು ಅಂತಂತೇಳಿ ಆಕಳ ಮೇಯ್ಸಕ್ಕೆ ಬಂದಾನೆ. ಏ ಏ ಏ ಏ ಏ ಏಯ್
ನಮ್ಮ ಧಾರವಾಡ ಡ್ರಾಮಾ ಟೀಮ್ನವ್ರು ಬಂದರು ನೋಡಿರಿ ಫ್ರೆಂಡ್ಸ್. ಹ್ಞೂ ಫ್ರೆಂಡ್ಸ್, ಇದು ಉಣ್ಣಿ ಎಣ್ಣೆ ಇದೆ, ಅದಕ್ಕೆ ನಮ್ಮ ಆಕಳಕ್ಕೆ ಉಣ್ಣಿ ಹಚ್ಚಕತ್ತೀನಿ. ಸ್ವಲ್ಪ ಹಾಕ್ಬಿಡ್ರಿ. ಏ ಬಾಯ್ ಬಾ ಬಾ ಕಲಿನಂತೆ ಕುದ ಹಂಗೆ ಸ್ಟೇಜ್ ಮೆಚ್ಚ ಉಣ್ಣಿ ಹೌದು. ಹೊಕ್ಕ ಅಂತ ನಾ ಚಕ್ಕತ್ರ ನಗದಿ ನಾಕ್ ಮಾಡತ್ ನೋಡಿ. ದೂರ್ತು ನಿಲ್ ದೂರ್ತು.